ವೆಲ್ಕಮ್ ಟು ಮೈ ಚಾನಲ್. ಇವತ್ತು ಬಂದು ನೆಗಡಿಗೆ ಮಕ್ಕಳಿಗೆ ಅಂದರೆ ಎಳೆ ಮಕ್ಕಳಿಗೆಲ್ಲ ಯಾವ ರೀತಿ ನೆಗಡಿ ಬರುತ್ತೆ ಅದನ್ನು ಯಾವ ರೀತಿ ಪ್ರಿವೆಂಟ್ ಮಾಡೋದು, ಕಟ್ಟಿದ ಮೂಗಿಗೆ ಯಾವ ರೀತಿ ಮನೆಯಲ್ಲೇ ಉಪಶಮನವನ್ನು ಕಂಡುಕೊಳ್ಳೋದು ಅಂತ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನನ್ನ ಚಾನಲ್ಗೆ ಹೊಸಬರು ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಸಬ್ಸ್ಕ್ರಿಪ್ಷನ್ ಹೆಚ್ಚಾಗಿದ್ದಾಗ ಮಾತ್ರ ನಾನು ಹಾಕುವಂಥ ವೀಡಿಯೋಸ್ ಬಂದು ಎಲ್ಲರಿಗೂ ಸ್ಪ್ರೆಡ್ ಆಗೋಕ್ಕೆ ಸಾಧ್ಯ. ಸೊ ನಿಮ್ಮ ಸಪೋರ್ಟ್ ಬೇಕು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನನ್ನ ವಿಡಿಯೋ ಚೆನ್ನಾಗಿದೆ, ಕಂಟೆಂಟ್ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆಲ್ಲ, ನಿಮ್ಗೆ ಗೊತ್ತಿರೋರಿಗೆಲ್ಲ ನೀವು ಶೇರ್ ಮಾಡ್ಬೋದು. ಸೊ ಈ ವಿಡಿಯೋದಲ್ಲಿ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಎಳೆ ಮಕ್ಕಳಿಂದ ಹಿಡಿದು 1 ವರ್ಷದ ಮಕ್ಕಳವರೆಗೂ ತುಂಬಾ ಮಕ್ಕಳಿಗೆ ನೆಗಡಿ, ಕೆಮ್ಮು, ಶೀತ ಹೆಚ್ಚಾಗ್ತಾ ಇರುತ್ತೆ. ಸೊ ಅಂಥ ಮಕ್ಕಳಿಗೆ ಯಾವ ರೀತಿ ಮನೆಯಲ್ಲೇ ಸಣ್ಣ ಪುಟ್ಟ ವಿಧಾನಗಳನ್ನು ಅನುಸರಣೆ ಮಾಡಿ ಯಾವ ರೀತಿ ಕಡಿಮೆ ಮಾಡೋದು ಅಂತ. ಮೊದಲನೇದಾಗಿ ನಿಮ್ಮ ಮಗುಗೆ ಮೂಗು ತುಂಬ ಕಟ್ತಾ ಇದೆ, ಇಲ್ಲಾಂದರೆ ಸೋರ್ತಾ ಇದೆ, ರಾತ್ರಿ ಹೊತ್ತು ಗೊರಗೊರ ಅನ್ನೋ ಸೌಂಡ್ ಬರ್ತಾ ಇದೆ ಅಂದರೆ ಮೊದಲನೇದು ಇಂಪಾರ್ಟೆಂಟ್ ಆಗಿ ನಾನು ಟ್ರೆಡಿಷ್ನಲ್ ಒಂದು ಮನೆಮದ್ದು ಹೇಳ್ತಾ ಇದ್ದೀನಿ. ಅದೇನು ಅಂದರೆ, ಒಂದು ಬೌಲ್ಗೆ 2 ಸ್ಪೂನ್ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳಿ. ಅದಕ್ಕೆ ಬಂದು ಒಂದು ಚಿಟಿಕೆಯಷ್ಟು ಕರ್ಪೂರ ಮತ್ತು ಒಂದು ಬೆಳ್ಳುಳ್ಳಿಯನ್ನು ಒಂದು ಎಸಳು ತೊಗೊಂಡು ಅದನ್ನು ಜಜ್ಜಿ ಹಾಕಬೇಕಾಗುತ್ತೆ. ಹಾಕಿ ಅದನ್ನು ಬಂದು ಕುದೀತಾ ಇರೋ ನೀರು, ಒಂದು ಬಟ್ಲಲ್ಲಿ ಕುದೀತಾ ಇರೋ ನೀರನ್ನು ಕುದಿಬೇಕು ನೀರು, ಅದರೊಳಗಡೆ ಈ ಬಟ್ಲನ್ನು ಇಡಬೇಕು. ಡೈರೆಕ್ಟ್ ಹೀಟ್ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಹೀಟ್ ಮಾಡಿ. ಅಂದರೆ ಬೆಳ್ಳುಳ್ಳಿ ಬಂದು ಗೋಲ್ಡನ್ ಬ್ರೌನ್ ಆಗುತ್ತೆ. ಅದಾದಮೇಲೆ ಕರ್ಪೂರ ಎಲ್ಲ ಕರಗಿದ್ಮೇಲೆ ಅದನ್ನು ತೆಗೆದು ಹಾರಿಸ್ಬಿಟ್ಟು ಮಗು ಮಲಗಿರೋವಾಗ ನೀಟಾಗಿ ಎದೆ ಭಾಗಕ್ಕೆ ಮತ್ತು ಬೆನ್ನಿನ ಭಾಗಕ್ಕೆ, ಈ ಕಂಕಳು ಕೆಳಗಡೆ ಮತ್ತು ಕಿವಿ ಹತ್ರ ಎಲ್ಲ ಲೈಟಾಗಿ ಮಸಾಜ್ ಮಾಡಿಬಿಟ್ಟು ನೈಟು ಆ ಬೆನ್ನ ಮೇಲೆ ಮತ್ತು ಎದೆ ಮೇಲೆ ಒಂದು ವಿಳೆದೆಲೆಯನ್ನು ಸ್ವಲ್ಪ ಲೈಟಾಗಿ ಬಿಸಿ ಮಾಡಿಬಿಟ್ಟು ಅದೇ ಎಣ್ಣೆ ಸವರಿ ಬೆನ್ನಿಗೊಂದು ಎದೆಗೊಂದು ಹಾಕಿ ಬೆಚ್ಚಗೆ ಸ್ವೆಟರ್ಸ್ ಹಾಕಿ ಮನಗಿಸೋದ್ರಿಂದ ಬೆಳಗ್ಗೆ ಒಳಗಡೆ ನಿಮ್ಮ ಮಗುಗೆ ಕಟ್ಟಿರುವಂತಹ ಕಫ ಮತ್ತು ಮೂಗಲ್ಲಿ ಕಟ್ತಾ ಇರುವಂತಹ ಒಂದು ತೊಂದರೆ ಇದೆಲ್ಲ ಸ್ವಲ್ಪ ರಿಲೀಫ್ ಆಗುತ್ತೆ. ಮತ್ತು ಎರಡನೇದು ಬಂದ್ಬಿಟ್ಟು ನಿಮ್ಮ ಮಗುಗೆ ಅಂದರೆ ನಿಮ್ಮ ವಾತಾವರಣ ನೋಡಿ, ಹೆಚ್ಚಾಗಿ ಬಿಸಿ ಇತ್ತು ಅಂದರೆ ಹೆಚ್ಚಾಗಿ ಸ್ವೆಟರ್ಸು, ಅಂದರೆ ಜ್ವರ ಬಂತು, ನೆಗಡಿ ಬಂತು ಅಂದರೆ ಸ್ವೆಟರ್ಸು ಬಟ್ಟೆನೇ ಹಾಕಬೇಕು ಅನ್ನೋದೇನಿಲ್ಲ. ಸೊ ನೀವು ವಾತಾವರಣಕ್ಕೆ ತಕ್ಕ ಹಾಗೆ ನೀವು ಮಕ್ಕಳಿಗೆ ಬಟ್ಟೆಗಳನ್ನು ಹಾಕಬೇಕು. ರಾತ್ರಿ ಹೊತ್ತು ಬಂದು ಮಗು ಕಾಲಿಗೆ ನೀಲಗಿರಿ ತೈಲವನ್ನು ತಗೊಳ್ಳಿ, ಅದನ್ನು ಬಂದು ಕಾಲಿಗೆ ಚೆನ್ನಾಗಿ ಮಸಾಜ್ ಮಾಡಿ ಸಾಕ್ಸ್ ಹಾಕೋದ್ರಿಂದ ಕೂಡ ಕೆಮ್ಮಿದ್ರೆ ಪ್ರಿವೆಂಟ್ ಆಗುತ್ತೆ ಮತ್ತು ಕಫ ಕೂಡ ಕಡಿಮೆ ಆಗುತ್ತೆ. ಯಾಕೆ ಅಂದರೆ ಅದು ಕೆಮ್ಮಿಗೆ ನಮ್ಮ ಒಂದು ಲಂಗ್ಸ್ಗೆ ಸಂಬಂಧಪಟ್ಟಂತಹ ಒಂದು ನರ್ವ್ಸ್ ಬಂದು ಕಾಲಲ್ಲಿರೋದ್ರಿಂದ, ಸೊ ಆ ಕಾಲಿಗೆ ಹೆಚ್ಚಾದ ಶಾಖವನ್ನು ಕೊಡೋದ್ರಿಂದ ಈ ಒಂದು ಕೋಲ್ಡ್ ಅನ್ನೋದು ಕಡಿಮೆ ಆಗುತ್ತೆ. ಮೂರನೇದು ಬಂದು ನಿಮ್ಮ ಮಗು ಮೂಗಲ್ಲಿ ತುಂಬಾ ಕಫ ಕಟ್ಟಿದೆ, ಉಸಿರಾಡೋಕ್ಕೆ ಆಗ್ತಾ ಇಲ್ಲ ಅಂದಾಗ ನೀವು ಸ್ಟೀಮ್ ಕೊಡ್ಬೋದು. ಅಂದರೆ ಎಳೆ ಮಗುಗೆ ಹೇಗಪ್ಪ ಸ್ಟೀಮ್ ಕೊಡೋದು ಅಂತ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ನಿಮ್ಮ ಮಗುನ ತೊಡೆ ಮೇಲೆ ಹಾಕ್ಕೊಂಡು ಒಂದು ಸ್ವಲ್ಪ ಬಿಸಿ, ತಕ್ಕ ಮಟ್ಟಿಗೆ ಬಿಸಿ ನೀರಲ್ಲಿ ನೀಲಗಿರಿ ತೈಲ ಇಲ್ಲ ಅಂದರೆ ಒಂದು ಅಮೃತಾಂಜಲ್, ನೀವು ಯಾವ್ದು ಯೂಸ್ ಮಾಡ್ತಿರೋ ಸ್ಟೀಮ್ಗೆ ಅದನ್ನು ಹಾಕಿ ನೀವು ಒಂದು ಬೆಡ್ಶೀಟನ್ನು ಫುಲ್ಲು ತಲೆ ಮೇಲೆ ಹಾಕ್ಕೊಂಡು ನಿಮ್ಗೆ ಎಷ್ಟು ಬಿಸಿ ಬೇಕೋ ಮಗುಗೆ ನೋಡಿಕೊಂಡು ನೋಡಿಕೊಂಡು ನಿಮ್ಮ ಮಗುಗೆ ನೀವು ಸ್ಟೀಮ್ ಕೊಡಬೇಕಾಗುತ್ತೆ. ಆ ಒಂದು ರೆಮಿಡಿಯನ್ನು ಮಾಡ್ಬೋದು. ಇಲ್ಲ ನಿಮ್ಮ ಮಗುಗೆ ನೀವು ಸೀರೆಯಲ್ಲಿ ಕಟ್ಟಿ ನಿಮ್ಮ ಮಗುವನ್ನು ನೀವು ಮಲಗಿಸ್ತಾ ಇದ್ದೀರಾ ಅಂದರೆ ನೀಟಾಗಿ ಮಗುಗೆ ಸೈಡಲ್ಲೆಲ್ಲ ತೆಳುವಾದ ಬಟ್ಟೆ ಕಟ್ಟಿ ಕೆಳಗಡೆ ಬಂದು ಸ್ಟೀಮ್ನ ಕೊಡ್ಬೋದು. ಆಗ ಕೂಡ ಮಗುಗೆ ಕಡಿಮೆ ಆಗುತ್ತೆ. ತೊಟ್ಲಲ್ಲಿ ಮಲಗಿಸಿದ್ರೆ ತೊಟ್ಲಲ್ಲಿ ಕೂಡ ನೀವು ಕೆಳಗಡೆ ಮಗುನ ಮೇಲೆ ಮಲಗಿಸ್ಬಿಟ್ಟು ತೆಳುವಾದ ಬಟ್ಟೆ ಮೇಲೆ ಮಗುನ ಮಲಗಿಸಿ ತೊಟ್ಲಲ್ಲಿ ಕೆಳಗಡೆ ಬಂದು ಒಂದು ತಪ್ಪಲೆಯಲ್ಲಿ ಬಿಸಿ ನೀರಲ್ಲಿ ನಿಮ್ಗೆ ಏನು ಸ್ಟೀಮ್ ಹಾಕೋಕ್ಕೆ ನೀವು ಯೂಸ್ ಮಾಡ್ತಿರೋ ಅದು ಹಾಕ್ಬಿಟ್ಟು ಮಗುಗೆ ಮೇಲೆ ಫುಲ್ಲು ಕಂಬಳಿಯನ್ನು ಹಾಕಬಾರ್ದು, ಉಸಿರಾಟ ತುಂಬ ಕಷ್ಟ ಆಗುತ್ತೆ. ಒಂದು ಅರ್ಧಕ್ಕೆ ತೊಟ್ಲಿಗೆ ಬಟ್ಟೆ ಹಾಕಿ ನೀಟಾಗಿ ತಪ್ಪಲೆಯಿಂದ ಸೇರಿ ಮೇಲೆವರೆಗೂ ಬಟ್ಟೆ ಹಾಕೋದ್ರಿಂದ ಆ ಸ್ಟೀಮ್ ಎಲ್ಲೂ ಹೋಗಲ್ಲ, ಒಳಗಡೆನೇ ಇರುತ್ತೆ. ಸೊ ಬೇಗ ಮಗುಗೆ ಮೂಗು ಕಟ್ಟೋದ್ರಿಂದ ರಿಲೀಫ್ ಆಗುತ್ತೆ. ಮನೆಯನ್ನು ಫಸ್ಟು ಹೈಜಿನಿಕ್ ಆಗಿ ಇಟ್ಕೋಬೇಕು. ನಿಮ್ಮ ಮನೆಯಲ್ಲಿ ತುಂಬ ಧೂಳಿದೆ, ಇನ್ಫೆಕ್ಟೆಡ್ ಆಗಿರುವಂತಹ ಮಕ್ಕಳು ಬಂದು ಮಗು ಮುಂದೆ ಕೆಮ್ತಾ ಇದ್ದಾರೆ, ಇನ್ಫೆಕ್ಷನ್ ಆಗ್ತಾ ಇದೆ ಅಂದರೆ ಸೊ ಅದರಿಂದ ಅವಾಯ್ಡ್ ಮಾಡಬೇಕು. ನಿಮ್ಮಿಂದ ತೊಂದರೆ ಆಗ್ತಾ ಇದ್ದರೆ ಅದನ್ನು ನೀವೇ ಕಂಟ್ರೋಲ್ ಮಾಡಬೇಕಾಗುತ್ತೆ. ಕಿಟಕಿಗಳನ್ನೆಲ್ಲ ಸಾಧ್ಯವಾದಷ್ಟು ತೆಗೀರಿ. ಮಗುನ ಒಂದು ಈಚೆ ಪ್ರದೇಶ ಅಂದರೆ ಬೆಳಗ್ಗೆ ಹೊತ್ತು ಬಿಸಿಲಲ್ಲಿ ಕೂರಿಸುವಂಥದ್ದು, ಈಚೆ ಕರ್ಕೊಂಬಂದು ಓಡಾಡಿಸೋದು ಅಷ್ಟು ಸ್ವಲ್ಪ ಮಾಡಲೇಬೇಕು. ಕೆಮ್ಮು ನೆಗಡಿ ಬಂದಿದೆ ಅಂತ ರೂಮಲ್ಲೇ ಇಡೋದು, ಬಾಗಿಲು ಮುಚ್ಚೋದು, ಆ ಇನ್ಫೆಕ್ಟೆಡು ಒಳಗಡೆನೇ ಇರುತ್ತೆ. ಸೊ ಈಚೆ ಹೋಗೋದಿಲ್ಲ, ಆ ರೀತಿಯೂ ಮಾಡ್ಕೋಬೋದು. ಮತ್ತು ಬಂದು 1 ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಕೆಮ್ಮು ನೆಗಡಿ ಹೆಚ್ಚಾಗಿ ಆಗ್ತಾ ಇದೆ ಆಗಾಗ ಅಂತಂದರೆ ನೀವು ಜೀರಿಗೆ ಕಷಾಯ ಮತ್ತು ಒಂದು ಹಾಲಿಗೆ ಅರಿಶಿನ ಪುಡಿ ಹಾಕಿ ಕುಡಿಸುವಂಥದ್ದು ಮತ್ತು ಶುಂಠಿ ಕಷಾಯ ಮಾಡಿ ಕೂಡ ಕುಡಿಸ್ಬೋದು. ಆ ರೀತಿ ಮಾಡ್ಬೋದು. ಆದರೆ ಚಿಕ್ಕ ಮಕ್ಕಳಿಗೆ ಇನ್ನೊಂದು ರೆಮಿಡಿ ಇದೆ. ಅದು ಬಂದು ಓಂ ಕಾಳು, ಎಲ್ಲರಿಗೂ ಗೊತ್ತಿರುತ್ತೆ. ಓಂ ಕಾಳನ್ನ ಬೆಚ್ಚಗೆ ಹಾಕಿ ಒಂದು ವೆಸಲಲ್ಲಿ ನೀಟಾಗಿ ಅದನ್ನು ಹುರಿಬೇಕು. ಅದು ಸ್ಮೆಲ್ ಬರುತ್ತೆ, ಬೇಗ ಸೀದೋಗ್ಬಿಡುತ್ತೆ, ಸೀಸಬಾರ್ದು. ಅದು ಫ್ಲೇವರ್ ಬರೋವಾಗ ತೆಗೆದುಬಿಡಿ. ಮತ್ತು ಒಂದು ಬೆಳ್ಳುಳ್ಳಿಯನ್ನು ತೊಗೊಂಡು ಎರಡನ್ನೂ ನೀಟಾಗಿ ಜಜ್ಜಿಬಿಟ್ಟು ಒಂದು ಶುದ್ಧವಾದ ಬಟ್ಟೆಯಲ್ಲಿ ಗಂಟು ಕಟ್ಟಿಬಿಟ್ಟು
ನಿಮ್ಮ ಮಗು ಕೈಗೆ ಕಟ್ಟಿಸ್ಕೊಳ್ಳುತ್ತೆ ಅಂದರೆ ಕೈಗೆ ಕಟ್ಟಿ, ಇಲ್ಲಾಂದರೆ ಮಗು ಮನ್ಗಿರೋವಾಗ ದಿಂಬತ್ರ ಮಗು ಎಲ್ಲಿ ಮನ್ಗುತ್ತೋ ಅಲ್ಲೆಲ್ಲ ನೀವು ಇಡೋದ್ರಿಂದ ಆ ಒಂದು ವಾಸನೆ ಅನ್ನೋದು, ಆ ಓಂಕಾಳಿದು ಮತ್ತು ಈ ಬೆಳ್ಳುಳ್ಳಿ ವಾಸನೆ ಅನ್ನೋದು ಮಗುಗೆ ಈ ಬಂದಿರುವಂಥ ನೆಗಡಿ, ಕೆಮ್ಮು, ಮೂಗು ಕಟ್ಟಿರೋದನ್ನು ಪ್ರಿವೆಂಟ್ ಮಾಡುತ್ತೆ. ಸೊ ಈ ಎಲ್ಲ ಟಿಪ್ಸನ್ನು ಫಾಲೋ ಮಾಡಿ. ಯಾವಾಗ ಹಾಸ್ಪಿಟ್ಲಿಗೆ ಹೋಗಬೇಕು ಅಂದರೆ ಹೆವಿ ಆದಾಗ ಇವೆಲ್ಲನೂ ಫಾಲೋ ಮಾಡಿ ನಮ್ಮ ಮಗುಗೆ ಕಡಿಮೆ ಆಗ್ತಾ ಇಲ್ಲ ಅನ್ನೋ ಪಕ್ಷದಲ್ಲಿ ನೀವು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೋದು. ಪದೇ ಪದೇ ಹೋಗೋದು ಬೇಡ, ಮನೆಯಲ್ಲೇ ಈ ರೀತಿ ರೆಮಿಡೀಸನ್ನು ಮಾಡ್ಕೊಳ್ಳೋದ್ರಿಂದ ಬೇಗ ಪ್ರಿವೆಂಟ್ ಆಗುತ್ತೆ. ನಾನು ಹೇಳಿದ್ದು ಎಣ್ಣೆದು ಬಂದು ಅಂದರೆ ಕೊಬ್ಬರಿ ಎಣ್ಣೆಗೆ, ಶುದ್ಧವಾದ ಕೊಬ್ಬರಿ ಎಣ್ಣೆಗೆ ಕರ್ಪೂರ ಮತ್ತು ಬೆಳ್ಳುಳ್ಳಿ ಹಾಕಿ ಆ ಎಣ್ಣೆಯನ್ನು ನೀವು ನಿಮ್ಮ ಮಗುಗೆ ಬಿಸಿ ಮಾಡಿ ಅದರ ಸಾರಾಂಶದ ಎಣ್ಣೆಯನ್ನು ನೀವು ಮಗುಗೆ ಬಳಿಬೋದು. ಮತ್ತು ಇನ್ನೊಂದು ಬಂದು ಯಾಕೆ ಬೆಳ್ಳುಳ್ಳಿ ಯೂಸ್ ಮಾಡ್ತೀವಿ ಅಂದರೆ ಅದು ತುಂಬ ಹೀಟು, ಕರ್ಪೂರನೂ ಹೀಟು, ಕೊಬ್ಬರಿ ಎಣ್ಣೆಗೆ ಹಾಕಿ ಯೂಸ್ ಮಾಡೋದ್ರಿಂದ ತುಂಬ ನೀಟಾಗಿ ಪ್ರಿವೆಂಟ್ ಆಗುತ್ತೆ. ಮತ್ತು ಇನ್ನೊಂದು ಬಂದುಬಿಟ್ಟು ನಾನು ಹೇಳಿದ್ನಲ್ಲ, ಬೆಳ್ಳುಳ್ಳಿ ಮತ್ತು ಓಂಕಾಳನ್ನು ಜಜ್ಜಿ ನೀಟಾಗಿ ಕೈ ಕಟ್ಟೋದ್ರಿಂದನೂ ಕಡಿಮೆ ಆಗುತ್ತೆ, ಸ್ಟೀಮ್ ಕೊಡೋದ್ರಿಂದನೂ ಕಡಿಮೆ ಆಗುತ್ತೆ. ಸೊ ಈ ಎಲ್ಲ ರೆಮಿಡಿಯನ್ನು ಫಾಲೋ ಮಾಡಿ ನಿಮ್ಮ ಮಗುಗೆ ಏನಾದರೂ ಕಡಿಮೆ ಆಗಿದೆ ಅಂದರೆ ನೀವು ಹಾಸ್ಪಿಟಲಲ್ಲಿ ಡಾಕ್ಟರ್ ಸಜೆಷನ್ ನೀವು ಪಡ್ಕೊಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ನೆಕ್ಸ್ಟ್ ವಿಡಿಯೋ ಅವ್ರಿಗೆ ಬರೋವರೆಗೂ ನಮಸ್ಕಾರ.